ಬಂಧುಗಳ ಎಲ್ಲರಿಗೂ ನಮಸ್ತೆ. ವಿಷಯ ಏನಪ್ಪಾ ಅಂದ್ರೆ ನೋಡಿ, ನಾವು ಮೇನ್ ರೋಡ್ ಇದು ಮೈಸೂರು ಮತ್ತೆ ಊಟಿ ಕೇರಳ ರಸ್ತೆ ಇದು. ಈ ದಾರಿಲಿ ಏನಂತಪ್ಪ ಅಂದ್ರೆ ಎಲ್ಲ ಲೈಟ್ಗಳು ಹಾಕಿದ್ದಾರೆ. ಗುಂಡ್ಲುಪೇಟೆ ಎಲ್ಲ ಚೆನ್ನಾಗಿರ್ಲಿ ಲೈಟ್ ಹಾಕಿದ್ದಾರೆ. ಕತ್ಲಲ್ಲಿ ಯಾರು ಓಡಾಡಬಾರ್ದು ಅಂತ ಎಲ್ಲ ಲೈಟ್ ಹಾಕಿದ್ದಾರೆ. ತುಂಬಾ ಸಂತೋಷ. ಏನಪ್ಪ ಅಂದ್ರೆ ಮೇಂಟೈನಿಂಗ್ ಇಲ್ಲ. ಏನಪ್ಪ ಮೇಂಟೈನಿಂಗ್ ಇಲ್ಲ ಅಂದ್ರೆ ಈಗ ನೀವು ವಿಡಿಯೋಗಳಲ್ಲಿ ನೋಡ್ತಿರ್ಬೋದು, ಅದಕ್ಕೆ ವೈರ್ಗಳೆಲ್ಲ ಆಚೆ ಬಂದಿದೆ, ಅದಕ್ಕೆ ಮುಚ್ಚಳ ಹಾಕಿಲ್ಲ, ಅದಕ್ಕೆ ಕರಾಟೆಗೆ ಟೇಪ್ ಹೊಡೆದಿಲ್ಲ, ಲೈಟ್ ಎಲ್ಲ ಲೈಟ್ ಹೊಡಿತದೆ, ಒಂದೊಂದು ಹೊಡಿಯಲ್ಲ. ಈಗ ಏನಪ್ಪಾ ಅಂದ್ರೆ ಸ್ಕೂಲ್ ಮಕ್ಕಳು ಪಕ್ಕದಲ್ಲಿ ಸ್ಕೂಲ್ ಐತೆ, ನಾಳೆ ದಿನ ಅವರು ಜೆರಾಕ್ಸ್ ಮಾಡಿಸಕ್ಕೆ ಬರ್ಬೋದು, ಇಲ್ಲ ಒಂದು ಬುಕ್ ತಗೊಳಕ್ ಬರ್ಬೋದು, ಇಲ್ಲ ಮಧ್ಯಾಹ್ನ ಊಟ ಗಿಟ್ಟಕ್ಕೆ ಅದಕ್ಕೆ ಬರ್ಬೋದು. ನಾಳೆ ದಿನ ಅವ್ರಿಗೆ ಗೊತ್ತಿಲ್ಲ ಬೆಚ್ಚಂದ್ ಇಟ್ಕೊಬಿಟ್ರೆ ನಾಳೆ ಅಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು? ಅಧಿಕಾರಿಗಳು ಇದು ಮೇಂಟೈನ್ ಮಾಡ್ತಿಲ್ವಾ ಯಾರು ಅಂತ ಗೊತ್ತಿಲ್ಲ. ಇದು ಎಲ್ಲೆಲ್ಲಿ ಬೇಕು ವೈರ್ ಬಿಟ್ಟೈತೆ, ವೈರ್ ಕೆಳಗಡೆ ಬಿದ್ದಿದೆ, ಜೈನ್ಗಳು ಹಾಕಿಲ್ಲ, ಏನು ಮಾಡಿಲ್ಲ. ಜಾಗ ಸಮಯ ಜನಗಳ ಜೊತೆಲಿ ಆಟ ಆಡ್ತಿದ್ದೀರಿ. ಈಗ ನೋಡಿ ಆ ಟೈಮ್ಲಿ ಮಳೆ ಗಿರೌಂಡ್ ಆಗ್ತದೆ ಏನು ಗೊತ್ತು, ಮಕ್ಳಿಗೆ ಏನು ಗೊತ್ತು? ಒಂದೊಂದ್ಸಲಿ ನಮ್ಗೆ ಅರ್ಥ ಆಗಲ್ಲ. ಎಲ್ಲ ಕೈ ಮಾಡಿ ಬರ್ತೀವಿ. ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು ಇದಕ್ಕೆ? ದಯವಿಟ್ಟು ಜನಗಳ ಜೊತೆಲಿ ಆಟ ಆಡಬೇಡಿ. ಇದು ಏನು ಮುಚ್ಚಳ ಆಗ್ತದೆ, ಕ್ಲೀನಾಗಿ ಮುಚ್ಚಳ ಹಾಕಿ ವೈರ್ಗಳು ಹಾಕ್ಸಿ. ನೋಡಿ, ನಮ್ಮ ಊಟಿ ಸರ್ಕಲ್ ಮತ್ತೆ ಮೇನ್ ಸರ್ಕಲ್ ಒಂದು ತೆಲಕ್ನ ನಗರ ಹೋಗೋ ದಾರಿಲಿ ಒಂದು ಮರ್ಕಿರಿ ಲೈಟ್ಗಳೈತೆ, ಉರಿತಾ ಇಲ್ಲ. 9 ಗಂಟೆಗೆ ಕರೆಕ್ಟಾಗಿ ಗೇಟ್ ಆಫ್ ಆಗೋಯ್ತದೆ. ತಮಿಳ್ನಾಡು ಗೇಟು, ಕೇರಳ ಗೇಟು. ಕತ್ಲಲ್ಲಿ ಸುಮ್ಮನೆ ಯಾರು ಬರ್ತಾರೆ ಯಾರು ಹೋಯ್ತಾರೋ ಗೊತ್ತಾಗಲ್ಲ. ಫುಲ್ ಫಾಸ್ಟ್ ಹೋಯ್ತಾರೆ, ಹೋಗಿ ಹೊಡೆದ್ಬಿಟ್ಟು ಹೋದ್ರೆ ಯಾರು ಹೊಡೆದ್ರೆ ಅಂತಾನು ಗೊತ್ತಾಗಲ್ಲ. ಆ ಥರ ಕತ್ಲೆ ಇದು. ದಯವಿಟ್ಟು ರೆಡಿ ಮಾಡಿಸಿ ಸಮಯ ಎಲ್ಲ ಮೇಂಟೈನ್ ಮಾಡಿಸಿ. ಸುಮ್ಮನೆ ನೋಡಿ, ಈಗ ನನ್ನ ಮನೆಯಿಂದ ರೋಡ್ಗಳು ಬರೀ ಮಣ್ಣೆಲ್ಲ ಕ್ಲೀನ್ ಮಾಡಿಸ್ತಿದೆ. ಲೈಟ್ಗಳು ನೈಟ್ ಕತ್ಲೆ ಸ್ವಲ್ಪ ದಯವಿಟ್ಟು ರೆಡಿ ಮಾಡಿಸಿ. ಯಾಕಂದ್ರೆ ನೈಟ್ 9 ಗಂಟೆಗೆ ಗೇಟ್ ಕ್ಲೋಸ್ ಅಂದ್ರೆ 7-8 ಗಂಟೆಗೆ ಶುರು ಆಯ್ತು ಅಂದ್ರೆ ಗಾಡಿ ಯಾರಿಗೆ ಯಾನು ಹೊಡ್ಕೊಂಡು ಹೋಯ್ತಾನ ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಇದು ಯಾರು ಕಂಟ್ರೋಲ್ ತಗೊಂಡೋದಾಗಲಿ, ಇದು ಗಮ ತಗೊಂಡು ಎಲ್ಲರಿಗೆ ಅದು ಮುಚ್ಚಳ ಹಾಕ್ಸಿ. ವೈದ್ಯನ್ನು ಹೊರಗಡೆ ಕಂಡ್ರೆ ಕಾಣಂಗಿಲ್ಲ. ಆಮೇಲೆ ಯಾವ ಲೈಟ್ ಉರಿತಿಲ್ಲ ಎಲ್ಲ ದಯವಿಟ್ಟು ಮಾಡಬೇಕು ಅಂತ ಗಡಿನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಮುನೀರ್ ಪಾಷಾ ಅವರು ಒತ್ತಾಯ ಮಾಡ್ತಾ ಇದ್ದೀವಿ.